ಕೆದು ಅವನ ಚರ್ಮವನ ಸುಲಿದು ಆ ನಮ್ಮನ ತೀವ್ರವನಿಗೆ ಮೆಟ್ಟನು ಮಾಡಿದಾಗಲೇ ಕನಕನ ಆತ್ಮಕ್ಕೆ ಶಾಂತಿ. ಏನಂತೆ ಸತ್ತು 25 ಅಧಿಪತಿ ಆದ ಈ ನಾಗೇಗೌಡನಿಗೆ ಆದಿಂದ ನನಗೆ ನನ್ನ ಮೈ ಸರ್ವ ಸುತ್ತು ಎಕ್ಕಡೆ ಮಾಡ್ತೀನೆಂದು ದಟ್ಟವಾಗಿ ನೋಡ್ತೀಯ ಸಕ್ಕಿನ ಕೊಂಡೆ 18 ಜನರ ರಕ್ತಕ ಹುಟ್ಟಿದ ಹುಂಬನ ಮಗನೇ ಗೌಡ ದೇವರ ತಿರುವನ ನನಗೆ ಹೋದರ ಮಗನೇ ಹೋದರ ಕುಣಿಯ ಮಗನೇ ನಾಳೆ ನನ್ನ ಜೀವ ಅಂತ ಉಳಿಸಲಾರೆ. ಲೇಖನಕ ಮರ್ಯಾದೆಯಿಂದ ನೀ ಎತ್ತಿದ ಕೊಡೆಯನ್ನು ಕೆಳಗಿಳಿಸು. ಇರದಿದ್ದರೆ ಇದೇ ಪಿಸ್ತೂಲು ನಿನ್ನ ಎದೆ ಗುಂಡಿಗೆ ಸುಳ್ಳಿ ಬಿಡುತ್ತೇನೆ ಮಗನೇ. ನನಗೆ ಎತ್ತರ ಹೇಳುವ ಹೇಡಿಗಳ ಈ ನನ್ನ ಬೇದ ರಕ್ತವನ್ನು ಕುಡಿಯಕ್ಕಿಂತ ಪೂರ್ವದಲ್ಲಿ ರಾಮಮ್ಮನ ಹರಕೆ ಕೊಂಡದಂತೆ ನಿಮ್ಮನ್ನು ಓಡಾಡಿಸಿ ಕರೆದು ಈ ನಿನ್ನ ಹಚ್ಚ ರಕ್ತದಿಂದ ನನ್ನ ಕೊಡಲಿಯನ್ನು ತೊಳೆದುಕೊಳ್ಳಬೇಕಾಗುತ್ತಾ ಬೋಲು ಎತ್ತರ. ತಮ್ಮ ನನಗ ಸ್ವಲ್ಪ ತಡ್ಕೋರು ತಮ್ಮ. ನೀನು ಮಾತಿಗೊಮ್ಮೆ ಬಲಗೈ ಬಂಟ್ರ ಕುರ್ಬನ ಕೊಡ್ಲಿ ಮಾತಿಗೊಮ್ಮೆ ಯಾಕೆ ಎತ್ತೈತಿ? ನಾ ಇದೇ ಮನುಷ್ಯ ಅದೀನಿ, ನಾ ಎಲ್ಲ ಹೇಳಿ 3 ಶುದ್ಧ ಮಾಡಿ ಸರಿಪಡಿಸ್ತೀನಿ. ತಮ್ಮ ಮಗನ ರಾತ್ರಿ ನೀನು ಭಾಗವಹಿಸಿದ್ರೆ ಈ ನಿನ್ನ ರುಂಡವನ ಕಡೆಯನ್ನು ಬೇರ್ಪಡಿಸಬೇಕಾಗುತ್ತೆ ಬೋಲು ಎತ್ತರ. ಲೇಖನಕ ಹುಲಿಗಳಾಗಿ ನಾಡನ್ನೇ ಆಳುತ್ತಿರುವ ಈ ನಾಗೇಗೌಡ ಚಕ್ರವರ್ತಿಗೆ ಇಬ್ಬರನ್ನು ಎದುರಾಗಿಕೊಂಡು ನೆಗೆದು ಬಿದ್ದು ಸಾಯಬೇಡಲೇ ಬಂಡ ನನ್ನ ಮಗನೇ. ಬಂಡನಲ್ಲಲೇ ಇವನು ಗುಂಡ. ನಿಮ್ಮಂತ ಬಂಡ ಶ್ರೀಮಂತರಿಗೆ ಬುದ್ಧಿ ಹೇಳಲು ಇದು ಪಾರ್ಲಂಗನ ಅಲ್ಲ, ಇದು ಕ್ರಾಂತಿಗ. ನಿಮ್ಮಂತ ಕಟಕರ ರುಂಡ ಕತ್ತರಿಸೋ ಕ್ರಾಂತಿಯುಗ ಕ್ರಾಂತಿಗ ಕ್ರಾಂತಿಗ ಕ್ರಾಂತಿ ಮೀರ ನಾನೆಂದು ಹಾರಾಡ್ತಿರು ಮಗನೇ. ನೀನಲ್ಲಿ ಸತ್ತು ಸೇವವಾಗಿ ಹೋಗಬೇಡ ಈ ನರ ವ್ಯಾಘ್ರನ ಜಯಗೌಡನ ಕೈಯಲ್ಲಿ. ನಗೆಗಳು ಸತ್ತು ಹೋಗೋಕ್ಕಿಂತ ಪೂರ್ವದಲ್ಲಿ ನಾನು ತಲೆ ಕೆಟ್ಟ ಹುಲಿಯಾಗಿ ಈ ನಿನ್ನ ತಲೆ ಕಡಿಯದೆ ಕರಕ್ಕರ ಹಠ ಕೊನೆದಾಗಿ ಹೇಳ್ತೇನೆ ಗಡ. ಅವನ ಮನ ತೀವ್ರಾಯನ ಮೇಲೆ ಕೈ ಮಾಡಿದ ತಪ್ಪಾಯ್ತು. ಅವನ ಕಾಲಿಗೆ ಬಿದ್ದು ನಿನ್ನ ಸಮಯ ಕೇಳದಿದ್ದರೆ ಈ ನಿನ್ನ ಕಾಡವರ ದೇವನ್ನು ಈ ಕ್ಷಣದಲ್ಲಿ ಉರಿಸಿ ರಕ್ತರ ಮೂಲ್ಯ ಮೂಡಿಗೆ ಬಿಡಬೇಕಾಗತ್ತ ಬಲು ಯಾತ್ತರ ಸತ್ತು 25 ಅಧಿಪತಿ ಆದ ಈ ನಾಗೇಗೌಡ ಕುದಿಯ ಕಾಲಿಗೆ ಬಿದ್ದು ಕ್ಷಮೆ ಅದು ಈ ನಾಗೇಗೌಡನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದಿಲ್ಲ. ಸಾಧ್ಯವಾಗದ ಸಾಧಿಸಬೇಕೆಂದು ಸಾರದಾರನಾಗಿ ಹುಟ್ಟಿ ಬಂದಿದ್ದೇನೆ ಕನ್ನಡ ನಾಡಿನಲ್ಲಿ. ಗೌಡ ಧರ್ಮರಾಯನಂತಿರುವ ನಮ್ಮ ಅಣ್ಣನನ್ನು ಹೊಡೆದು ಬಡದ ಮಾತ್ರಕ್ಕೆ ನೀನೊಂದು ದೊಡ್ಡ ಪುಂಡ ಪುಡಾರಿ ಎಂದು ತಿಳಿಯಬೇಡಲೇ ಚಂಡ ನನ್ನ ಮಗನೇ. ಲೇ ಹರೇಕರ್ ನನ್ನ ಗಂಡ ಸ್ಥಳಕ್ಕೆ ಸವಾಲು ಹಾಕಿದ ಕುಂಡಿ ಸಂಚಿನಿಂದ ಹಚ್ಚುವಾಗಿ ನಿನ್ನ ಹತ್ತಿಗೆ ನೇತ್ರಾವತಿಯನ್ನು ಹತ್ತು ತರಿಸಿ ಒಂದೇ ಒಂದು ರಾತ್ರಿ ಗಂಡಲಾಗುವೆ ಹಾಯಾಗಿ ಹೋಗಿ ಕೇಳು ನಿನ್ನ ಹತ್ತಿಗೆ ನೇತ್ರಾವತಿಯನ್ನು. ಈ ನಾಗೇಗೌಡ ಗಂಡಸು ತನ್ನ ಸತ್ತ ಸಂಡನೆಂದು ಇನ್ನೊಂದು ಸಾರಿ ನನ್ನ ಹತ್ತಿಗೆ ತಂಡಕ್ಕೆ ನಾ ಯಾರು ಇಲ್ಲದ ಸಮಯದಲ್ಲಿ ನನ್ನ ಹತ್ತಿಗೆ ಹೊತ್ತುಕೊಂಡು ಹೇಗಿದ್ದೇನೆಂದು ಮಾತರೆ ಈ ನಿನ್ನ ಆ ತಾಳ ಪತಾಳದಲ್ಲಿ ಅಡಗಿದರು ಸರಿ. ಈ ನಿನ್ನ ರುಂಡ ಕೆಡೆದು
ಮೂರನೇ ಅಗತ್ಯ ಬಾಗಿಲಿಗೆ ಕಟ್ಟಿ ಆ ತಂಡಕ್ಕೆ ನಮ್ಮ ಮಸಿಗೆ ನೆಟ್ಟುವ ಎಕ್ಕಡದ ಸರವನ್ನು ಹಾಕಿ ಈ ನಿನ್ನ ಗೌಡಿಗೆ ದರ್ಬಾರವನ್ನು ಅಡಗಿಸದಿದ್ದರೆ ನಾನೇಕೆ ಹುಟ್ಟಬೇಕು ಈ ಕನ್ನಡ ಮಣ್ಣಿನಲ್ಲಿ ಆ ತೆರೆಸಿದ ಅಂತೂರ ನೀರೊಳಗೆ ಇನ್ನೊಂದು ಸಾರಿ ನನ್ನ ಅತ್ತಿಗೆ ತಂಡಕ್ಕೆ ಬಂದಿದ್ದೇನೆ ಬಾದರೆ ಗುಲಾಬಿ ಹೂವಿನಂತೆ ಹೊಲಾಳಿ ನಿಂತಿರುವ ನನ್ನ ತಂಗಿ ನಾಗರತ್ನವನ್ನು ಈಗಲೇ ನಿನ್ನ ಕಣ್ಣುಗಳಿಗೆ ಎಳೆದುಕೊಂಡು ಬರಬೇಕಾಗುತ್ತ ಯಾತ್ತರ ನೆನಪಿರಲಿ ಗೌಡ ಬರ್ತೇನೆ ಚೋರರಿಗೊಂದು ಕಾಲ